ಹೇ ಗೈಸ್, ವೆಲ್ಕಮ್ ಬ್ಯಾಕ್ ಟು ಯುವರ್ ಚಾನಲ್. ಸೊ ಇವಾಗ ಕೆ ಎ ಕಡೆಯಿಂದ ಯಾವ ಅಪ್ಡೇಟ್ ಇನ್ನೂ ಬಿಡಬೇಕಾಗಿತ್ತು, ಸೊ ಅದ್ರ ಬಗ್ಗೆ ನೋಡ್ಕೊಳ್ಳೋಣ. ಸೊ ಇವಾಗ ನಿಮ್ಮದು ಕೆ ಸಿ ಟಿ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗಿದೆ, ಮತ್ತು ಕೆಲವು ಇದ್ದಿದ್ದು ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ಬೋದು. ಸೊ ಇದುವರೆಗೆ ಯಾರಾದರೂ ಆಪ್ಷನ್ ಎಂಟ್ರಿನ ಮಾಡಿಲ್ಲ ಅಂತೇಳಿದರೆ ಇವಾಗ ಕೂಡ ಮಾಡ್ಕೋಬೋದು. ಮತ್ತು ಯಾರಿಗಾದರೂ ಆಪ್ಷನ್ ಎಂಟ್ರಿ ಬಗ್ಗೆ ಏನು ಗೊತ್ತಿಲ್ಲ ಅಂತೇಳಿದ್ರು ಕೂಡ ಈ ವಿಡಿಯೋನ ನೋಡಿ, ನಾನು ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಪ್ರೊಸೆಸ್ನ ಹೇಳಿದ್ದೀನಿ ಫ್ರಮ್ ಸ್ಟಾರ್ಟಿಂಗ್ ಟು ಎಂಡ್ವರೆಗೆ. ಅಂದರೆ ನಿಮಗೆ ಎಲ್ಲಿ ಹೋಗಿ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ, ಪಾಸ್ವರ್ಡ್ನ ಯಾವ ಥರ ಸೆಟ್ ಮಾಡ್ಕೋಬೇಕು, ಲಾಗಿನ್ ಯಾವ ಥರ ಆಗಬೇಕು, ಮತ್ತು ಕಾಲೇಜ್ನ ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಎಲ್ಲ ಪ್ರೊಸೆಸ್ನ ಹೇಳಿದ್ದೀನಿ. ಸೊ ಯಾರಾದರೂ ಇನ್ನೂರಿಗೆ ಮಾಡಿಲ್ಲ ಅಂತೇಳಿದರೆ, ಆಪ್ಷನ್ ಎಂಟ್ರಿ ಮಾಡಿಲ್ಲ ಅಂತೇಳಿದರೆ, ಮತ್ತು ಯಾರಿಗಾದರೂ ಆ ಪ್ರೊಸೆಸ್ ಗೊತ್ತಿಲ್ಲ ಅಂತೇಳಿದರೆ ಇವಾಗ ಕೂಡ ಈ ವಿಡಿಯೋನ ರೆಫರ್ ಮಾಡಿಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡ್ಬೋದು. ಸೊ ಇವಾಗ ನಾವು ಈ ವಿಡಿಯೋದು ಮೇನ್ ಟಾಪಿಕ್ ಬಗ್ಗೆ ಹೇಳಬೇಕಂದ್ರೆ, ನಮಗೆ ಇವಾಗ ಕೆ ಇ ಕಡೆಯಿಂದ ಏನೇನು ಅಪ್ಡೇಟ್ಸ್ ಇನ್ನೂ ಬೇಕು ಅಂತೇಳಿದರೆ, ಏನೇನು ಅಪ್ಡೇಟ್ಸ್ ಇನ್ನೂ ಬಿಟ್ಟಿಲ್ಲ ಅಂತೇಳಿದರೆ, ಫಸ್ಟಿಗೆ ನಿಮಗೆ ಕೆ ಸಿ ಟಿ ಕೌನ್ಸಿಲಿಂಗ್ ಸ್ಟಾರ್ಟ್ ಆದಾಗ ನಿಮಗೆ ಸೀಟ್ ಮೆರಿಟ್ಸ್ನ ಬಿಡ್ತಾರೆ. ಸೊ ಅದು ಆಲ್ರೆಡಿ ಬಿಟ್ಟಿದ್ದಾರೆ. ಅದಾದ ಸೀಟ್ ಮೆರಿಟ್ಸ್ ಜೊತೆಗೆ ಕಾಲೇಜ್ ಲಿಸ್ಟ್ನ ಬಿಡ್ತಾರೆ. ಸೊ ಫ್ರೆಶ್ ಆಗಿ ಈ ವರ್ಷದ್ದು ಏನು ಯಾವ ಕಾಲೇಜ್ ಇರ್ತವೆ, ಸೊ ಎಲ್ಲ ಕೋರ್ಸದ್ದು ಕಾಲೇಜ್ ಲಿಸ್ಟ್ನ ಬಿಡ್ತಾರೆ. ಬಟ್ ಈ ವರ್ಷ ನಮಗೆ ಕಾಲೇಜ್ ಲಿಸ್ಟ್ ಬಿಟ್ಟಿಲ್ಲ. ಸೊ ಅದೊಂದು ಬಿಡಬೇಕು ಕೆ ಎ ಕಡೆಯಿಂದ. ಅದಾದಮೇಲೆ ನೆಕ್ಸ್ಟಾಗಿ ಬಂದು ಫೀಸ್, ಕೆ ಎ ಫೀಸ್ ಸ್ಟ್ರಕ್ಚರ್ನ ಬಿಡಬೇಕು. ಸೊ ಎವ್ರಿ ಇಯರ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಫೀಸ್ ಸ್ಟ್ರಕ್ಚರ್ನ ಬಿಡ್ತಿದ್ರು. ಬಟ್ ಈ ವರ್ಷ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಏನೂ ಅಪ್ಡೇಟು ಕೊಟ್ಟಿಲ್ಲ ಕೆ ಎ ಕಡೆಯಿಂದ. ಮತ್ತು ಹಾಗೆಯೇ ನಾವು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಅಲ್ಲಿ ಕಾಲೇಜಸ್ ಮುಂದ್ಗಡೆ ಫೀಸ್ ಕೂಡ ಇನ್ಕ್ರೀಸ್ ಆಗಿದ್ದು ನಮಗೆ ಗೊತ್ತಾಗಿದೆ. ಸೊ ಫಾರ್ಮ್ ಅಗ್ರಿಕಲ್ಚರ್ ಕೋರ್ಸಸ್ ಆಗಿರ್ಬೋದು, ಮತ್ತು ವೆಟರ್ನರಿ ಆಗಿರ್ಬೋದು, ಮತ್ತು ಇಂಜಿನಿಯರಿಂಗ್ ಆಗಿರ್ಬೋದು. ಸೊ ಎಲ್ಲ ಕೋರ್ಸಸ್ಗೆ ಇವಾಗ ಲಾಸ್ಟ್ ಇಯರ್ಗಿಂತ ಈ ವರ್ಷ ಫೀಸ್ ತುಂಬ ಇನ್ಕ್ರೀಸ್ ಆಗಿದೆ. ಸೊ ಫೀಸ್ ಇನ್ಕ್ರೀಸ್ ಆಗಿದೆ ಅಂತ ಕೂಡ ಅದ್ರ ಬಗ್ಗೆ ಏನು ಎಲ್ಲಿ ಕೂಡ ಮೆನ್ಷನ್ ಮಾಡಿಲ್ಲ. ಮತ್ತು ಹಾಗೆಯೇ ಯಾವ ಕಾಲೇಜಲ್ಲಿ ಇವಾಗ ಯಾವ ಕ್ಯಾಟಗರಿದವರಿಗೆ ಎಷ್ಟು ಫೀಸ್ ಇದೆ ಅಂತ ಕೂಡ ಕೆ ಎ ಕಡೆಯಿಂದ ಕೆ ಎ ಫೀಸ್ ಲೀಸ್ಟ್ ಇನ್ನೂ ಬಿಟ್ಟಿಲ್ಲ. ಅದಾದ ನಂತರ ನೆಕ್ಸ್ಟಾಗಿ ಬಂದು ನಮ್ಮದು ಮಾರ್ಕ್ ಅಲಾಟ್ಮೆಂಟ್ದು ರಿಸಲ್ಟ್ ಬಗ್ಗೆ ಏನು ಅಪ್ಡೇಟ್ ಕೊಟ್ಟಿಲ್ಲ. ಸೊ ನಮಗೆ ಇವಾಗ ಒಂದು ಶೆಡ್ಯೂಲಲ್ಲಿ ಕೊಟ್ಟಿದ್ದರು ನಿಮ್ಮದು ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವಾಗ ಎಂಡ್ ಆಗುತ್ತೆ ಅಂತ ಜಸ್ಟ್ ಅಷ್ಟೇ ಕೊಟ್ಟಿದ್ದರು. ಬಟ್ ನಮ್ಮದು ಫಸ್ಟ್ ರೌಂಡ್ ರಿಸಲ್ಟು, ಸೊ ಅಲ್ಲಿ ಅವರು ಫಸ್ಟ್ ರೌಂಡು ಆಪ್ಷನ್ ಎಂಟ್ರಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಮಾರ್ಕ್ ಅಲಾಟ್ಮೆಂಟ್ ಅಂತ ಮೆನ್ಷನ್ ಮಾಡಬೇಕಾಗಿತ್ತು, ಬಟ್ ಫಸ್ಟ್ ರೌಂಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅದರಲ್ಲಿ ಏನಾದರೂ ಏನೋ ಮಿಸ್ಟೇಕ್ ಆಗಿರ್ಬೋದು, ಬಟ್ ಅದನ್ನು ನಾವು ಮಾರ್ಕ್ ಅಲಾಟ್ಮೆಂಟ್ ಅಂದರೆ ತಿಳ್ಕೊಳ್ಳೋಣ. ಅದ್ರ ಪ್ರಕಾರ ನೋಡಿದ್ರೆ ನಮಗೆ 8 ನವಂಬರ್ವರೆಗೆ ಟೈಮ್ನ ಕೊಟ್ಟಿದ್ದಾರೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ. ಸೊ ಆಪ್ಷನ್ ಎಂಟ್ರಿ ಮಾಡಿ ಆದಮೇಲೆ ನಮಗೆ ಮಾರ್ಕ್ ಅಲಾಟ್ಮೆಂಟ್ದು ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೂಡ ಅದ್ರ ಬಗ್ಗೆ ಏನೂ ಅಪ್ಡೇಟ್ ಕೊಟ್ಟಿಲ್ಲ. ಬಟ್ ನಾವು ಅನ್ಕೊಳ್ಳೋದಾದರೆ ನಮ್ಮದು ಆಪ್ಷನ್ ಎಂಟ್ರಿದ್ದು ಪ್ರೊಸೆಸ್ 8 ನವಂಬರ್ಗೆ ಮುಗಿದ್ರೆ ನಿಮಗೆ 1 ಅಥವಾ 2 ಡೇಸ್ ಬಿಟ್ಟು ಮಾರ್ಕ್ ಅಲಾಟ್ಮೆಂಟ್ದು ರಿಸಲ್ಟ್ ಬರುತ್ತೆ. ಸೊ ಹಾಗಾಗಿ ಇವಾಗ ನಾವು ಫೈನಲ್ ಹೇಳಬೇಕಂದ್ರೆ ಕೆ ಕಡೆಯಿಂದ ಇನ್ನೂ ಅಪ್ಡೇಟ್ಸ್ ನಮಗೆ ಬರಬೇಕಾಗಿರೋದು, ಫಸ್ಟಿಗೆ ಕಾಲೇಜ್ ಲಿಸ್ಟ್ ಒಂದು ಬರಬೇಕು. ಸೊ ಹೊಸದಾಗಿ ಆ್ಯಡ್ ಆಗಿದ್ದು ಕಾಲೇಜ್ ಲಿಸ್ಟ್ ಒಂದು ಬರಬೇಕು. ಅದಾದ ನಂತರ ಸೆಕೆಂಡಾಗಿ ಬಂದು ಕೆ ಎ ಫೀಸ್ ಸ್ಟ್ರಕ್ಚರ್ ಕೂಡ ಒಂದು ಬಿಡಬೇಕಾಗುತ್ತೆ. ಅದಾದ ನಂತರ ನಮ್ಮದು ಮಾರ್ಕ್ ಲೆಂಡ್ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಅದು ಕೂಡ ನಮಗೆ ಅಪ್ಡೇಟ್ ಬೇಕು. ಕೆ ಇದವರು ಈ ಥರ ಯಾಕೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ, ಅವರೇನಾದರೂ ಮರ್ತಿರ್ಬೋದು ಅಥವಾ ಅವರು ಏನೋ ನೆಗ್ಲಿಜೆನ್ಸಿ ಮಾಡ್ತಿರ್ಬೋದು. ಮತ್ತು ಹಾಗೆಯೇ ಇನ್ನೊಂದು, ನಿಮಗೆ ಕಾಲೇಜ್ ಲಿಸ್ಟ್ ಎಲ್ಲ ನೀವು ಕೆ ಸಿ ಟಿ ಆಪ್ಷನ್ ಎಂಟ್ರ್ ಮಾಡಬೇಕಾದ್ರೆ ಲಾಗಿನ್ ಆದಾಗ ಅಲ್ಲಿ ನಿಮಗೆ ಎಲ್ಲ ಕೋರ್ಸದ್ದು ಕಾಲೇಜ್ ಲಿಸ್ಟ್ ಸಿಗುತ್ತೆ. ಬಟ್ ಇದಕ್ಕಿಂತ ಮುಂಚೆ ಕೂಡ ಸಪ್ರೇಟಾಗಿ ಕೆ ಎ ವೆಬ್ಸೈಟಲ್ಲಿ ಕಾಲೇಜ್ ಲಿಸ್ಟ್ ಬಿಡಬೇಕಾಗಿತ್ತು. ಸೊ ಅದು ಇನ್ನೂ ಬಿಟ್ಟಿಲ್ಲ. ಸೊ ಅದ್ರ ಬಗ್ಗೆ ಇನ್ನೂ ಯಾವುದೇ ಅಪ್ಡೇಟ್ ಕೊಟ್ಟಿಲ್ಲ. ಸೊ ಏನಾದರೂ ಅಪ್ಡೇಟ್ ಬಂದರೆ ನಾವು ನಿಮಗೆ ತಿಳಿಸ್ತಾ ಇರ್ತೀವಿ. ಮತ್ತು ಇದನ್ಬಿಟ್ಟು ಕೆ ಸಿ ಟಿ ಕೌನ್ಸಿಲ್ ರಿಲೇಟೆಡ್ ಅಥವಾ ಕೆ ಸಿ ಟಿ ಆಪ್ಷನ್ ಎಂಟ್ರ್ ಬಗ್ಗೆ ನಿಮ್ಮದೇನಾದ್ರೂ ಡೌಟ್ ಇದ್ದರೆ ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಾವು ಅದಕ್ಕೆ ತಕ್ಕಂತೆ ಸಪ್ರೇಟಾಗಿ ವಿಡಿಯೋ ಮಾಡಿ ನಿಮಗೆ ಸೊಲ್ಯೂಷನ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇವಾಗ ಈ ವಿಡಿಯೋದಲ್ಲಿ ಅಷ್ಟೇ. ಮತ್ತೆ ಏನಾದರೂ ಹೊಸ ಅಪ್ಡೇಟ್ ಬಂದರೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟೇಕ್ ಕೇರ್.